ಅಕ್ಷರ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಇಂಡಿ ತಾಲೂಕಾ ಸಮಗ್ರ ನೀರಾವರಿ ಯೋಜನೆ ಅನುಷ್ಠಾನಕ್ಕೆ ಆಗ್ರಹಿಸಿ ಸುಮಾರು 42 ದಿನಗಳ ಹೋರಾಟ ಮಾಡಿದರೂ ಸರ್ಕಾರ ಸ್ಪಂದಿಸಿಲ್ಲ. ಕೊನೆಗೆ ನೀರಾವರಿ ಹರಿಕಾರ ಮಾಜಿ ಪ್ರಧಾನಿ ದೇವೇಗೌಡರು ಹೋರಾಟಕ್ಕೆ ಬೆಂಬಲ ಸೂಚಿಸಿ ಧರಣಿ ಹಿಂಪಡೆಯಲು ವಿನಂತಿಸಿದರು. ಇದು ಇತಿಹಾಸ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಫೆಬ್ರವರಿ 15ರಂದು ಜೆಡಿಎಸ್ ಕಾರ್ಯಕರ್ತರು ಹಾಗೂ 5 ಜನ ಮುತ್ತೈದೆಯರು ಡೊಳ್ಳು ಬಾಜಾ ಭಜಂತ್ರಿ ಮುಖಾಂತರ ಅಗರ್ಕೇಡ ರಸ್ತೆಯ ಪಕ್ಕದಲ್ಲಿ ಕೃಷ್ಣ ಕಾಲುವೆಯ ಗಂಗಾ ಮಾತೆಗೆ ಗಂಗಾ ಆರತಿ ಮಾಡುವ ಮುಖಾಂತರ ವಿನೂತನವಾದ ಚಳುವಳಿ ಮಾಡುವ ಮುಖಾಂತರ ಕೇಂದ್ರ ರಾಜ್ಯ ಸರ್ಕಾರಗಳು ಇಂಡಿ ತಾಲೂಕಿನ ನೆನೆಗುದಿಗೆ ಬಿದ್ದಿದ್ದ ಕಾಮಗಾರಿ ತ್ವರಿತಗತಿಯಲ್ಲಿ ರೇವಣ ಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಹಾಗೂ ಗುತ್ತಿ ಬಸವಣ್ಣ ಕಾಮಗಾರಿ ಪೂರ್ಣಗೊಳಿಸಿ ರೈತರ ಜಮೀನುಗಳಿಗೆ ನೀರು ಹರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಇಂದು ಬಿಡಿ ಪಾಟೀಲ್ ನೇತೃತ್ವದಲ್ಲಿ ನೂರಾರು ರೈತರು ಮೆರವಣಿಗೆ ಮುಖಾಂತರ ಕೃಷ್ಣ ಕಾಲುವೆಯ ಗಂಗಾ ಮಾತೆಗೆ ಆರತಿ ಮಾಡುವ ಮುಖಾಂತರ ಸರ್ಕಾರ ಮುಂದಿನ ಬಜೆಟ್ನಲ್ಲಿ ಹಣ ಮೀಸಲಿಡಬೇಕು ಎಂದು ವಿನೂತನವಾಗಿ ಸರ್ಕಾರದ ಗಮನ ಸೆಳೆಯಲು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ಮುಖಂಡ ಬಿಡಿ ಪಾಟೀಲರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುತ್ತಪ್ಪ ಪೂಜಾರಿ, ಶೋಭಾ ಕಟ್ಟಿ, ಕಾಶಿಬಾಯ್ ಗುಡ್ಲ್, ರೇಖಾ ಶಿಂಗೆ, ಜಕ್ಕಪ್ಪ ಗುಡ್ಲ್, ದುಂಡು ಮಡ್ನಳ್ಳಿ, ಪದ್ಮಮ್ಮ ರೂಗಿ, ಶ್ರೀಶೈಲ್ ರೂಗಿ, ಮಾಳಪ್ಪ ಗುಡ್ಲ್ ಉಪಸ್ಥಿತರಿದ್ದರು. ಹಾಗೂ ಜೆಡಿಎಸ್ ಮುಖಂಡರಾದ ಅಯೂಬ್ ನಾಟಿಕರ್, ಸಿದ್ದು ಡಂಗ, ಮೆಹಬೂಬ್, ಬೇವನೂರು ಮರಪ್ಪ, ಗಿರಣಿ ವಡ್ಡರ್, ನಾನಾ ಗೌಡ್ ಪಾಟೀಲ್, ದುಂಡು ಬಿರಾದಾರ್, ರಾಜು ಮುಲ್ಲಾ, ಡಾಕ್ಟರ್ ರಮೇಶ್ ರಾಠೋಡ್, ಬಾಬು ಮೇತ್ರಿ, ಮಾಳು ಮ್ಯಾನಿಕೇರಿ, ತಮ್ಮನ್ಗೌಡ್ ಬಿರಾದಾರ್, ಸಂಜು ಪಾಯ್ಕರ್, ವಾಯಿದ್ ಮುಲ್ಲಾ, ಜಲೀಲ್ ದಡೇಲ್, ಹಣಮಂತ್ ಹಿರೇಕುರ್ಬರ್, ರವಿ ಶಿಂದೆ, ಮುಳುಗ್ ಪೂಜಾರಿ, ಫಜಲು ಮುಲ್ಲಾ, ಜುಬೇರ್ ಮುಲ್ಲಾ, ಜಾಕೀರ್ ಗನಿಯಾರ್ ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕೆಲವೊಂದು ಜನ ಕೆಲವು ಪಕ್ಷದವರು ಅನೇಕ ಪೂಜೆಗಳನ್ನು ಮಾಡಿದ್ರು. ಆದ್ರೂ ಕೂಡ ಇವತ್ತು ನಮ್ಮ ಗಂಗಾ ಮಾತೆ ಪೂಜೆಗಳನ್ನ ಮಾಡಿ ಇವತ್ತು ನಮ್ಮ ಕೃಷ್ಣಾ ನದಿ ನೀರಾವರಿಯನ್ನ ಇವತ್ತು ಅಪಾರ ಕೃಷ್ಣ ಯೋಜನೆ ಮೂಲಕ ಮೇಲ್ಗಡೆ ಇರ್ತಕ್ಕಂತ ನಮ್ಮ ರೈತರಿಗೆ ಕೆರೆಗಳಿಗೆ ನೀರು ಹರಿಸಬೇಕು ಅಂತ ತಿಳ್ಕೊಂಡು ಇವತ್ತು 5 ಜನ ಮುತ್ತೈದೆಯರ ಮೂಲಕ, 5 ಜನ ತಾಯಂದಿರ ಮೂಲಕ, 5 ಜನ ಅಕ್ಕಂದಿರ ಮೂಲಕ ನಾವು ಆರತಿ ಎತ್ತಿ ಇವತ್ತು ಪೂಜೆಗಳನ್ನು ಮಾಡಿದ್ದೇವೆ. ಈ ಹೋರಾಟದಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಅನೇಕ ಇವತ್ತು ನಮ್ಮ ರೈತರು ಸುತ್ತಮುತ್ತಲಿನ ರೈತರು ಕಾರ್ಯಕರ್ತರು ಅನೇಕ ಅಭಿಮಾನಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ದಿವಸ ನಮ್ಮ ಮರಪ್ಪಣ್ಣ ಗಿಟ್ಟಿವಳ್ಳರಾಗಿರ್ಬೋದು, ಐಬಣ್ಣ ನಾಟಿಕರಾಗಿರ್ಬೋದು, ವೀರಪ್ಪಣ್ಣ ಒಟ್ಟಗಾರಾಗಿರ್ಬೋದು,